ದೇವೇಗೌಡರು, ಮತ್ತೆ ನಾನು ಸಭೆಯಲ್ಲಿ ಪತ್ರಕರ್ತರಿಗೂ ಕೂಡ ನಾನು ಆತ್ಮೀಯ ಸ್ವಾಗತ ಕೋರ್ತೇನೆ. ಮೊನ್ನೆ ನಡೆದಂತ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂತ ಜಯಿಸಿದಂತ ಹಾಗೆ ಕೆಲವು ಕಡೆ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರುವಂತಹ ನನ್ನೆಲ್ಲ ಸಹೋದರ ಸಹೋದರಿಯರಿಗೆ ಕೂಡ ಪಕ್ಷದ ವತಿಯಿಂದ ಆತ್ಮೀಯವಾದಂತಹ ಅಭಿನಂದನೆಯನ್ನು ಸಲ್ಲಿಸಿ ಬಂದಿರುವವರಿಗೆ ಸ್ವಾಗತವನ್ನ ಕೋರ್ತೇನೆ. ಆತ್ಮೀಯರೇ, ಯಾವಾಗಲೂ ಒಂದು ಕಂಪ್ಲೇಂಟ್ ಹೇಳ್ತಿರ್ತೀವಿ ನಾವು ಎಲ್ಲ ಕಡೆ, ದೊಡ್ಡವ್ರು ಬಂದಾಗೆಲ್ಲ ಕಂಪ್ಲೇಂಟ್ ಹೇಳೋದೇ ದೊಡ್ಡ ಕೆಲಸ. ನಮ್ಮೂರಲ್ಲಿಂದ ಸಂಘಟನೆ ಮಾಡ್ತೀವಿ ಬನ್ನಿ ಅಂತ ಹೇಳೋದಕ್ಕಿಂತ ಲೀಡರ್ಗಳಿಗೆ ನಾವು ಕಂಪ್ಲೇಂಟ್ ಹೇಳೋದೇ ಜಾಸ್ತಿ, ನನ್ನನ್ನು ಸೇರಿಸಿ. ಆದರೆ ಪ್ರಸ್ತುತ ದೇವೇಗೌಡಾಜಿ ಅವರು ಹಾಕೊಟ್ಟಂತ ಮಾರ್ಗದರ್ಶನದಲ್ಲಿ ಸಂಘಟನೆ ಆಗಬೇಕಾಗಿದೆ. ಸಂಘಟನೆ ಹೇಗಾಗಬೇಕು ಅಂದರೆ ಇಂಥ ಸಭೆ ಸಮಾರಂಭಗಳನ್ನ ಮಾಡಿ ಜೈಕಾರ ಕೂಗುವಂಥದ್ದಲ್ಲ, ಜೈಕಾರ ಕೂಗುವಂಥದ್ದಲ್ಲ. ಆದರೆ ನಮಗೆ ನಮ್ಮ ಹಳ್ಳಿಯಲ್ಲಿ ಇಡೀ, ನಾನು ಇಲ್ಲಿಗೆ ಬರಬೇಕಾದ್ರೆ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದೆ. ಇಲ್ಲಿ ನಗರಸಭೆಯನ್ನು ಕೂಡ ಒಳಗೊಂಡಂತೆ 300 ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ, ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ 300 ಬೂತ್ ಬರ್ತಾ ಇದ್ದಾವೆ ಅಂತ ನಾನು ಕೇಳ್ಪಟ್ಟೆ. ಅಪ್ರಾಕ್ಸಿಮೇಟ್ 300 ಬೂತ್ ಇರೋದ್ರಿಂದ ಒಂದು ಬೂತ್ಗೆ 10 ಜನವನ್ನ ನಮ್ಮ ಪಕ್ಷದ ಕಾರ್ಯಕರ್ತನ ನೇಮಕ ಮಾಡ್ಬೇಕು. ಯಾರು ಅದ್ ನೇಮಕ ಮಾಡುವಂಥದ್ದು, ಯಾರನ್ನ ನೇಮಕ ಮಾಡುವಂಥದ್ದು, ಮಾಡೋ ರೀತಿಯಾಗೆ ಪ್ರತೀತಿಯಾಗೆ ಅವರೊಬ್ಬರನ್ನ ಮುಖ್ಯಸ್ಥರು ಮಾಡ್ಬೇಕು, ಯಾರು ಮಾಡೋದು? ಅದಕ್ಕಾಗಿ ಈ ಶಿರಾ ವಿಧಾನಸಭಾ ಕ್ಷೇತ್ರದ ಹೇಳಿದ್ದಂಥದ್ದು ಇವಾಗ 8 ಜಿಲ್ಲಾ ಪಂಚಾಯತ್ ಕ್ಷೇತ್ರ ಕೂಡ ಆಗ್ತಾ ಇದೆ. ಕಾರಣಾಂತರದಿಂದ ನಮ್ಮ ಶಿರಾ ವಿಧಾನಸಭಾ ತಾಲೂಕಿನಲ್ಲಿ ಒಂದು ಹೋಬಳಿ ಇನ್ನೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ಪಡೆ ಆಗಿರೋದ್ರಿಂದ ನಾವು ಕ್ಷೇತ್ರ ಕಮಿಟಿ ಅಂತ ಕರಿತಾ ಇದ್ದೀವಿ. ಶಿರಾ ವಿಧಾನಸಭಾ ಕ್ಷೇತ್ರದ ಸಂಘಟನೆಯನ್ನು ನಾವು ಮಾಡಬೇಕಾಗಿದೆ. ಹೇಗೆ ಸಂಘಟನೆ ಮಾಡೋದು ಅಂದ್ರೆ 300 ಬೂತ್ ಬರ್ತಾ ಇದೆ, ಒಂದು ಬೂತ್ಗೆ ಒಬ್ಬನ ನಾಯಕನಾಗಿ ನಾವು ಆಯ್ಕೆ ಮಾಡ್ಬೇಕು. ಯಾರಿದನ್ನ ಆಯ್ಕೆ ಮಾಡೋದು, ಯಾರನ್ನ ಮಾಡೋದು? ಆದ್ರೆ ನಮ್ಮ ಪಕ್ಷದ ಹೆಸರಿನಲ್ಲಿದೆ ಜಾತ್ಯಾತೀತ ಜನತಾದಳ, ಎಲ್ಲ ಸಮುದಾಯವನ್ನು ಸಂವಿಧಾನ